ನೀವು 5, 6, 7 ಅಥವಾ 8ನೇ ತರಗತಿಯ ಪಾಸ್ ಆಗಿದ್ದರೆ ನೇರವಾಗಿ 10ನೇ ತರಗತಿ ಪರೀಕ್ಷೆ ಬರೆಯುವ ಸುವರ್ಣಾವಕಾಶ. ನೇರವಾಗಿ 12ನೇ ತರಗತಿ ಪಾಸ್ ಆಗಬೇಕಾ? ಹಾಗಾದರೆ ಆರ್ಟ್ಸ್ ಮತ್ತು ಕಾಮರ್ಸ್ ಪರೀಕ್ಷೆ ಬರೆಯಬಹುದು. ಹಾಗೆಯೇ ಕರ್ನಾಟಕದ ಸರ್ಕಾರ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್ಕೆಜಿ ಯುಕೆಜಿ ಪ್ರಾರಂಭವಾಗುತ್ತಿದ್ದು ಶೀಘ್ರದಲ್ಲಿಯೇ 45,000 ಎನ್ಟಿಸಿ ಶಿಕ್ಷಕಿಯರನ್ನ ನಿಯೋಜಿಸಲಾಗಿದ್ದು ಅದರ ಸದುಪಯೋಗ ಪಡೆದುಕೊಳ್ಳಬೇಕು. 18ರಿಂದ 45 ವರ್ಷದ ಒಳಗಿನ ಮಹಿಳೆಯರಿಗೆ ಎನ್ಟಿಸಿ ಮಾಡುವ ಅವಕಾಶ ಉಂಟು. ಕೆಲವೇ ಸೀಟುಗಳು ಲಭ್ಯವಿದೆ. ಕೂಡಲೇ ಸಂಪರ್ಕಿಸಿ ರಾಯಪ್ಪನ ದೂರ ಶಿಕ್ಷಣ ಕೇಂದ್ರ, ಲಕ್ಷ್ಮೀ ದೇವಸ್ಥಾನದ ಹತ್ತಿರ, ಕರಿಗಾರ್ ಬಿಲ್ಡಿಂಗ್, ಮೇನ್ ರೋಡ್, ಖಾನಾಪುರ, ಸಾವಳಗಿ. ನೀವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 8792019194 9743839194 9980157593. ಕೂಡಲೇ ಸಂಪರ್ಕಿಸಿ ಸದುಪಯೋಗ ಪಡೆದುಕೊಳ್ಳಿ. ಚರಂಡಿ ನೀರಿನಲ್ಲಿ ಸೊಪ್ಪುಗಳನ್ನು ಸ್ವಚ್ಛಗೊಳಿಸುತ್ತಿರುವ ವ್ಯಾಪಾರಸ್ಥರು ಬುದ್ಧಿಜೀವಿಗಳ ಹೀನ ಕೃತ್ಯ S9 ಟಿವಿ ಕ್ಯಾಮೆರಾದಲ್ಲಿ ಸೆರೆ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ. ಗುಡುಗು ಸಹಿತ ಅಬ್ಬರಿಸಿ ಬೊಬ್ಬಿರಿಯುತ್ತಿರುವ ವರುಣ. ವರ್ಷಧಾರೆಗೆ ಹಲವು ಮನೆಗಳಿಗೆ ನುಗ್ಗಿದ ನೀರು. ಮಹಾಮಳೆಯ ಅವಾಂತರಕ್ಕೆ ಬೆಚ್ಚಿಬಿದ್ದ ಜನ. ನಿರಂತರ ಮಳೆಯಿಂದ ಬೀದಿಗೆ ಬಂದ ಬದುಕು. ಹುಬ್ಬಳ್ಳಿಯ ದಂಡಾಧಿಕಾರಿ ಕಚೇರಿ ಎದುರು ಅನ್ನದಾತನಿಂದ ಆಕ್ರೋಶ. ಮಾಜಿ ಶಾಸಕ ಎನ್ಎಚ್ ಕೋನರೆಡ್ಡಿ ನೇತೃತ್ವದಲ್ಲಿ ಪ್ರತಿಭಟನೆ. ನೀರಿನಲ್ಲಿ ನಿಂತು ಹಾಳಾಗುತ್ತಿರುವ ರೈತ ಬೆಳೆದ ಬೆಳೆ. ಉತ್ತಮವಾಗಿ ಭತ್ತ ಬೆಳೆದ ಅನ್ನದಾತನಿಗೆ ಸತ್ಕಾರ. ಚಿನ್ನದ ವ್ಯಾಪಾರಿ ಕೊಲೆಗೆ ಸಂಬಂಧಿಸಿದ ಆರೋಪಿ ಅಂಧರ್. S9 ನ್ಯೂಸ್ ನ ಟಾಪ್ ನ್ಯೂಸ್ ಗೆ ಸ್ವಾಗತ. ನಾನು ವೀರೇಶ್. ಈಗ ರಾಜ್ಯದ ಸಂಕ್ಷಿಪ್ತವಾದ ವರದಿಗಳನ್ನ ನೋಡೋಣ ಬನ್ನಿ. ಚಿನ್ನದ ವ್ಯಾಪಾರಿ ಕೊಲೆಗೆ ಸಂಬಂಧಿಸಿದಂತೆ ಆರೋಪಿಯನ್ನ ಬಂಧಿಸುವಲ್ಲಿ ಅಥಣಿಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅಕ್ಟೋಬರ್ 4ರಂದು ಅಥಣಿ ತಾಲೂಕಿನ ಅವರಕೋಡ ಗ್ರಾಮದ ಕೃಷ್ಣಾ ನದಿಯಲ್ಲಿ ಶವ ಪತ್ತೆಯಾಗಿತ್ತು. ಶವ ತಪಾಸಣೆ ನಡೆಸಿದ ಅಥಣಿಯ ಪೊಲೀಸರಿಗೆ ಮೃತ ವ್ಯಕ್ತಿಯ ಬಳಿ ಸುಮಾರು 1 ಕೆಜಿ 499 ಗ್ರಾಮ ಗಟ್ಟಿ ಚಿನ್ನ ಪತ್ತೆಯಾಗಿತ್ತು. ಚಿನ್ನಕ್ಕಾಗಿ ಕೊಲೆ ನಡೆದಿರುವ ಅನುಮಾನದೊಂದಿಗೆ ತನಿಖೆ ಆರಂಭಿಸಿದ ಕಾಕಿ ಪಡೆ ಕೊಲೆ ಮಾಡಿದ ಆರೋಪಿ ಅಥಣಿ ತಾಲೂಕಿನ ಜಂಬಗಿ ಗ್ರಾಮದ ನವನಾಥ್ ಬಾಬರ್ನನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಬಂಗಾರದ ಆಸೆಗಾಗಿ ಸ್ನೇಹಿತನನ್ನ ಸಹಾಯದಿಂದ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದು ಆರೋಪಿ ಬಳಿ ಇದ್ದ 3 ಕೆಜಿ 638 ಗ್ರಾಮ ಬೆಳ್ಳಿಯನ್ನ ವಶಕ್ಕೆ ಪಡೆಯಲಾಗಿದ್ದು ಇನ್ನೋರ್ವ ಆರೋಪಿ ಪರಾರಿಯಾಗಿದ್ದಾನೆ. ಇನ್ನು ಕೊಲೆಯಾದ ವ್ಯಕ್ತಿಯನ್ನ ಮಹಾರಾಷ್ಟ್ರದ ಬಟಗಾಂವ್ ಗ್ರಾಮದ ನಿವಾಸಿ 30 ವರ್ಷದ ಸಾಗರ್ ಪಾಟೀಲ್ ಎಂದು ಗುರುತಿಸಲಾಗಿದ್ದು ಈತ ಉತ್ತರ ಪ್ರದೇಶದ ಜೌಂದೋಲಿ ಜಿಲ್ಲೆಯ ಮೂಲಗ ಎಂಬ ಗ್ರಾಮದಲ್ಲಿ ಚಿನ್ನ ಕರಗಿಸುವ ಕೆಲಸ ಮಾಡುತ್ತಿದ್ದ ಎಂಬ ಮಾಹಿತಿ ಬೆಳಕಿಗೆ ಬಂದಿದೆ. ಇನ್ನು ಬೆಳಗಾವಿಯ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಅವರ ಮಾರ್ಗದರ್ಶನದಲ್ಲಿ ಅಥಣಿಯ ಡಿವೈಎಸ್ಪಿ ಎಸ್ವಿ ಗಿರೀಶ್, ಸಿಪಿಐ ಶಂಕರಗೌಡ ಬಸನಗೌಡ, ಬಿಎಸ್ಐ ಕುಮಾರ್ ಹಾಡಕರ್ ಸೇರಿದಂತೆ ಸಿಬ್ಬಂದಿ ವರ್ಗ ಪ್ರಕರಣ ಭೇದಿಸಿದ್ದು ತನಿಖಾ ತಂಡದ ಕಾರ್ಯವನ್ನ ಬೆಳಗಾವಿಯ ಆರಕ್ಷಕ ಅಧೀಕ್ಷಕರು ಶ್ಲಾಘಿಸಿದ್ದಾರೆ. ಬ್ಯೂರ ರಿಪೋರ್ಟ್ ಪ್ರಶಾಂತ್ ಹಿರೇಮನಿ, S9 ಟಿವಿ ಅಥಣಿ. ಸೊಪ್ಪು ಖರೀದಿ ಮಾಡುವ ಮುಂಚೆ ತಾವು ತೋರಿಸುವ ಈ ಸ್ಟೋರಿಯೊಂದನ್ನ ನೋಡಿದ್ರೆ ತಾಜಾ ಸೊಪ್ಪಿನ ಪಲ್ಯ ಖರೀದಿಸುವ ಮುನ್ನ ಎಚ್ಚರವನ್ನ ವಹಿಸಬೇಕಾಗಿದೆ. ನೀವು ಖರೀದಿಸುವ ಸೊಪ್ಪು ಎಲ್ಲಿ ಸ್ವಚ್ಛ ಮಾಡುತ್ತಾರೆ ಎಂಬುದನ್ನ ಈಗ ನೀವು ನೋಡ್ತಾ ಇರುವ ಹಿನ್ನೆಲೆಯಲ್ಲಿ ಯಾರು ನೀರಿನಲ್ಲಿ ಸ್ವಚ್ಛ ಮಾಡುತ್ತಿದ್ದಾರೆ, ಅಷ್ಟಕ್ಕೂ ಯಾವ ನೀರಿನಲ್ಲಿ ತೊಳೆಯುತ್ತಿದ್ದಾರೆ ಎಂಬುದನ್ನ ನೋಡಿದ್ರೆ ನಿಮಗೆ ಉತ್ತರ ಸಿಗುತ್ತದೆ. ಅಷ್ಟಕ್ಕೂ ರೈತರಿಂದ ಖರೀದಿ ಮಾಡಿದ ಸೊಪ್ಪುಗಳನ್ನ ಚರಂಡಿ ನೀರಿನಲ್ಲಿ ಕ್ಲೀನ್ ಮಾಡಿ ಮಾರಾಟ ಮಾಡುತ್ತಿರುವ ವ್ಯಾಪಾರಸ್ಥರ ಹೀನ ಕೃತ್ಯ ಈಗ ಬಠ ಬಯಲಾಗಿದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದ ಈ ದೊಡ್ಡ ಹೀನ ಕೃತ್ಯಕ್ಕೆ ರಸ್ತೆ ಅಕ್ಕಪಕ್ಕದಲ್ಲಿ ಹರಿಯುತ್ತಿರುವ ಚರಂಡಿ ನೀರಿನಲ್ಲಿಯೇ ಸೊಪ್ಪುಗಳನ್ನ ತೊಳೆಯುತ್ತಿರುತ್ತಾರೆ. ಅಷ್ಟಕ್ಕೂ ವ್ಯಾಪಾರಸ್ಥರ ಈ ನಡೆಗೆ ಎಲ್ಲೆಡೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಈ ಕುರಿತಂತೆ ಸಾರ್ವಜನಿಕರು ಪಾಲಿಕೆಯ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡಿದ್ರು.
ಸಾರ್ವಜನಿಕರು ಕಣ್ತೆರೆದು ನೋಡದ ಪಾಲಿಕೆ ಅಧಿಕಾರಿಗಳು ಇನ್ನು ಕೊರೋನಾ ಮಧ್ಯೆ ಮತ್ತೊಂದು ಆತಂಕ ಎದುರಾಗಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತಲೆನೋವಾಗಿ ಪರಿಣಮಿಸಿದಂತಾಗಿದೆ. ಇನ್ನು ದುಬಾರಿಯಾಗಿರುವ ಸೊಪ್ಪು ತರಕಾರಿ ಬೆಲೆ ಗಗನಕ್ಕೇರುತ್ತಿರುವ ಹಿನ್ನೆಲೆಯಲ್ಲಿ ದುಬಾರಿ ಬೆಲೆಯಾದ ನಡುವೆಯೂ ಮತ್ತೊಂದು ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸೊಪ್ಪುಗಳನ್ನ ವ್ಯಾಪಾರಸ್ಥರು ಈ ರೀತಿಯಾಗಿ ಮಾರಾಟ ಮಾಡುತ್ತಿದ್ದಾರೆ. ಅಷ್ಟಕ್ಕೂ ಇನ್ನಾದರೂ ಎಚ್ಚೆತ್ತುಕೊಳ್ಳುತ್ತಾರ ಪಾಲಿಕೆಯ ಅಧಿಕಾರಿಗಳು ಎಂಬುದನ್ನ ನೋಡಬೇಕಾಗಿದ್ದು, ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ಸಖತ್ ವೈರಲ್ ಆಗಿದೆ. ಬ್ಯೂರೋ ರಿಪೋರ್ಟ್, ಮಲ್ಲಿಕಾರ್ಜುನ್ ರೆಡ್ಡಿ, S9 ಟಿವಿ, ಹುಬ್ಬಳ್ಳಿ. ಭಾರತೀಯ ಸಂಸ್ಕೃತಿ ರಾಮಾಯಣ ಮಹಾಕಾವ್ಯದ ಮಾನವೀಯತೆ ನೆಲಗಟ್ಟಿನ ತಲಹದಿ ಮೇಲೆ ನಿಂತಿದೆ. ರಾಮಾಯಣದಂತಹ ಭವ್ಯ ಕಾವ್ಯ ರಚಿಸಿರುವ ಮಹರ್ಷಿ ವಾಲ್ಮೀಕಿ ನಮ್ಮ ಸಮುದಾಯಕ್ಕೆ ಸೇರಿದವರು. ST ಮೀಸಲಾತಿಯಿಂದ ರಾಜ್ಯದಲ್ಲಿ 15 ಶಾಸಕರು, 2 ಸಂಸದರು ಆಯ್ಕೆಯಾಗಿದ್ದಾರೆ. ರಾಜಕೀಯ ಆರ್ಥಿಕವಾಗಿ ಸಮುದಾಯಕ್ಕೆ ಮೀಸಲಾತಿ ಸಿಕ್ಕಿದೆ. ಔದ್ಯೋಗಿಕವಾಗಿ 3%-7.5% ಹೆಚ್ಚಿಸಬೇಕು ಎಂದು ಹಲವು ದಶಕಗಳಿಂದ ಹೋರಾಡುತ್ತಿದ್ದೇವೆ. ಆದರೆ ಆಡಳಿತದಲ್ಲಿರುವ ಸರ್ಕಾರಗಳು ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ. ಹೀಗಾಗಿ ರಾಜನಹಳ್ಳಿಯಿಂದ ರಾಜಧಾನಿಯವರೆಗೆ ಸುತ್ತಾಡಿ ಸಮಾಲೋಚನೆ ಸಭೆ ಮಾಡುತ್ತಿದ್ದೇವೆ. ಸಮಾಜದ ಮುಖ್ಯವಾಹಿನಿಗೆ ಸಮುದಾಯವನ್ನ ತರಲು ಎಲ್ಲ ಸರ್ಕಾರಗಳು ವಿಫಲವಾಗಿವೆ. ನಮ್ಮ ಸಮಾಜ ಯಾಮರಿಸಲು ಇನ್ಮುಂದೆ ಯಾರಿಂದಲೂ ಆಗಲ್ಲ. ST ಸಮಾಜಕ್ಕೆ ಮೀಸಲಾತಿ ಹೆಚ್ಚಿಸಲು ಹಿಂದಿನ ಸಮ್ಮಿಶ್ರ ಸರ್ಕಾರ ಹಿಂದೇಟು ಹಾಕಿತ್ತು. ಆದರೆ ಸಮಾಜದ ಶಾಪವೇ ಸಮ್ಮಿಶ್ರ ಸರ್ಕಾರದ ಪತನಕ್ಕೆ ಕಾರಣವಾಗಿದೆ ಎಂದು ಪ್ರಸನ್ನಾನಂದ ಸ್ವಾಮೀಜಿಯವರು ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲದೆ 16 ಜಿಲ್ಲೆಗಳಲ್ಲಿ ಪ್ರವಾಸ ಮುಗಿಸಿ ಇಂದು ಬೆಳಗಾವಿಗೆ ಆಗಮಿಸಿದ್ದೇನೆ. ಮೀಸಲಾತಿ ಹೆಚ್ಚಿಸಲು ಆಗ್ರಹಿಸಿ ಅಕ್ಟೋಬರ್ 20 ಫ್ರೀಡಂ ಪಾರ್ಕ್ನಲ್ಲಿ 10 ದಿನ ಧರಣಿ ನಡೆಸುತ್ತೇನೆ. ಉಳಿದ ಎಲ್ಲಾ ಕಡೆಯೂ ತಹಸೀಲ್ದಾರ್ ಕಚೇರಿ ಎದುರು ಧರಣಿ ನಡೆಸಿ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ 31ಕ್ಕೆ ಬೆಂಗಳೂರು ಚಲೋ ಆರಂಭಿಸಿ ನಮ್ಮ ಸಾಂವಿಧಾನಿಕ ಹಕ್ಕು ಪಡೆಯಲು ಹೋರಾಡುತ್ತೇವೆ. ಸಿಎಂಗೆ ಸಮಾಜದ ನಿಯೋಗ ಭೇಟಿಯಾಗಿ ಅವರ ನಿಲುವು ಏನೆಂಬುದು ಕೇಳೋಣ. ಅಷ್ಟೇ ಅಲ್ಲದೆ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ ಪ್ರಸನ್ನಾನಂದ ಸ್ವಾಮೀಜಿ ಬೆಳಗಾವಿಯ ವಾಲ್ಮೀಕಿ ಭವನದಲ್ಲಿ ನಡೆಯುತ್ತಿರುವ ಸಮಾಲೋಚನೆ ಸಭೆಯಲ್ಲಿ ಈ ಮಾಹಿತಿಯನ್ನು ಹರಿಬಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸಾಂವಿಧಾನಿಕವಾಗಿರ್ತಕ್ಕಂಥ ಈ ಜನಸಂಖ್ಯೆಗೆ ಅನುಗುಣವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಈಗಾಗಲೇ ಕೇಂದ್ರ ಸರ್ಕಾರ ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ 7.5 ಮೀಸಲಾತಿಯನ್ನು ಈಗ ನೀಡಿದ್ದಾರೆ ಪರಿಶಿಷ್ಟ ಪಂಗಡಕ್ಕೆ. ಅದೇ ಮಾದರಿಯಲ್ಲಿ ರಾಜ್ಯ ಸರ್ಕಾರವೂ ಸಹ ಈ ಸಮುದಾಯದ ಮಕ್ಕಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿಯನ್ನು ಹೆಚ್ಚಿಸಬೇಕು ಅಂತೇಳಿ ಕಳೆದ ವರ್ಷ ಸಮ್ಮಿಶ್ರ ಸರ್ಕಾರಕ್ಕೆ ನಾವು ಆಗ್ರಹ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಘನ ಸರ್ಕಾರ ಆಯೋಗವನ್ನು ರಚನೆ ಮಾಡ್ತು, ಸಮಿತಿಯನ್ನು ರಚನೆ ಮಾಡ್ತು. ಬದಲಾದ ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ BS ಯಡಿಯೂರಪ್ಪನವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಬಹುತೇಕವಾಗಿ ಅವರಿಗೂ ಸಹ ನಾವು ಹಿಂದಿನ ಸರ್ಕಾರದಲ್ಲಿ ಏನು ಮಾಡಿರ್ತಕ್ಕಂಥ ವರದಿ ಮತ್ತು ಅದನ್ನು ಕೂಡಲೇ ಜಾರಿಗೊಳಿಸಬೇಕು ಅಂತೇಳಿ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ನಮ್ಮ ಸಮುದಾಯದ 15 ಜನ ಶಾಸಕರು, ಮಂತ್ರಿಗಳು, ಸಂಸದರು, ಸಮಾಜದ ಮುಖಂಡರು ಎಲ್ಲ ಹೋಗಿ ಮನವಿಯನ್ನು ಮಾಡಿಕೊಂಡ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವರದಿ ಬರಲಿ, ವರದಿ ಬಂದ ಮೇಲೆ ಅನುಷ್ಠಾನಗೊಳಿಸ್ತೀವಿ ಅಂತೇಳಿ ನಮಗೆ ಮಾತು ಕೊಟ್ಟರು. ಈಗ ವರದಿ ಬಂದು 3 ತಿಂಗಳ 13 ದಿವಸ ಆಯಿತು. ಇದರ ಮಧ್ಯೆ ಬೇರೆಯವರಿಗೆ ಆರ್ಥಿಕವಾಗಿ ಹಿಂದಿರ್ತಕ್ಕಂಥ ಮುಂದುವರೆದ ಸಮುದಾಯದವರಿಗೆ 10% ಮೀಸಲಾತಿಯನ್ನು ಕೊಟ್ಟರು. ಆದರೆ ಕಳೆದ 42 ವರ್ಷಗಳಿಂದ ಈ ಸಮುದಾಯವನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡಿರ್ ಬಂದಿರತಕ್ಕಂಥ ಎಲ್ಲ ಪಕ್ಷದವರು ಈ ಸಮುದಾಯದ ಬೇಡಿಕೆಯನ್ನು ಈಡೇರಿಸ್ರಿ ಅಂತ ಹೇಳಿದ್ರೆ ಮತ್ತೆ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಸಮುದಾಯಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕರೆ ಕೊಟ್ಟಿದ್ದಾರೆ, ಶಿಕ್ಷಣ ಸಂಘಟನೆ ಹೋರಾಟ. ಶಿಕ್ಷಣ ಅಂದರೆ ಪ್ರಜ್ಞಾವಂತಿಕೆ ಅಂತ. ಅವರ ಜಾಗೃತರಾಗಬೇಕು, ಸಂಘಟಿತರಾಗಬೇಕು, ತನ್ನ ಮೂಲಕವಾಗಿ ಹೋರಾಟದ ಮೂಲಕವಾಗಿ ನಮ್ಮ ಸಾಂವಿಧಾನಿಕವಾಗಿರ್ತಕ್ಕಂಥ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಮತ್ತೆ ನಾವು ಹೋರಾಟವನ್ನು ಕೈಗೆತ್ತಿಕೊಂಡು ರಾಜ್ಯದ 16ನೇ ಜಿಲ್ಲೆ ಇವತ್ತು ಗಂಡು ಮೆಟ್ಟಿನ ನಾಡು, ಹೋರಾಟದ ತವರು ಮನೆ ಬೆಳಗಾವಿ ಜಿಲ್ಲೆಗೆ ಬಂದಿದ್ದೇವೆ. ಬಹುತೇಕವಾಗಿ ನನ್ನ ಸಮುದಾಯದ ಬಂಧುಗಳನ್ನು
ಇವೆಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕು ಅಂತ ಕೇಳಿಕೊಂಡಾಗ ಇರ್ತಕ್ಕಂಥ ನನ್ನ ಸಮುದಾಯದ ಮಕ್ಕಳಿಂದ ಹಿಡ್ಕೊಂಡು ವಯೋವೃದ್ಧರವರೆಗೆ ಇವರೆಲ್ಲರೂ ಸೇರಿ ನಮ್ಮ ಸ್ವಾಮೀಜಿಯವರು ಯಾವುದೇ ಹೋರಾಟವನ್ನು ಕೈಗೆತ್ತಿಕೊಂಡು ಅದಕ್ಕೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಬೆಂಬಲವನ್ನು ಕೊಡ್ತೀನಿ ಅಂತೇಳಿ ನನ್ನ ಸಮುದಾಯದ ಬಂಧುಗಳು ಇಲ್ಲಿ ಮಾತು ಕೊಟ್ಟಿದ್ದಾರೆ. ಬೆಳಗಾವಿ ಖಾನಾಪುರ ತಾಲೂಕಿನ ದೇವಲತ್ತಿ ಗ್ರಾಮದಲ್ಲಿ ವಿಎನ್ಆರ್ ಸೀಡ್ಸ್ ಪ್ರೈವೇಟ್ ಕಂಪನಿ ಇವರ ವಿಎನ್ಆರ್ ಕಂಪನಿಯ 2233+ ಭತ್ತದ ಬೆಳೆಯ ಕ್ಷೇತ್ರೋತ್ಸವವನ್ನ ಹಮ್ಮಿಕೊಳ್ಳಲಾಗಿತ್ತು. ಇದೇ ಗ್ರಾಮದ ಪ್ರಗತಿಪರ ರೈತ ಚನ್ನಪ್ಪ ಸಾಳುಕೆ ಇವರು 2233+ ಭತ್ತದ ವಿಶೇಷ ಗುಣಗಳನ್ನ ಸುತ್ತಮುತ್ತಲಿನ ರೈತರಿಗೆ ತಿಳಿಸಿದ್ದಾರೆ. ಅತಿ ಹೆಚ್ಚಿನ ಇಳುವರಿ ಅಂದಾಜು 40-50 ಕ್ವಿಂಟಾಲ್ ಪ್ರತಿ ಏಕರೆಗೆ ದೊರೆಯುತ್ತಿದ್ದು ಗಟ್ಟಿಮುಟ್ಟಾದ ಕಾಳುಗಳು ಅಧಿಕ ಮೇವು ಮತ್ತು ಕಡಿಮೆ ನೀರು ಇದ್ದರೂ ಕೂಡ ಉತ್ತಮ ಇಳುವರಿ ಬರುವ 2233+ ನ ಅವಧಿ 120-125 ದಿನಗಳಲ್ಲಿ ಕಟಾವಿಗೆ ಬರಲಿದ್ದು ಗಾಳಿಗೆ ಕೂಡ ಮಲಗುವುದಿಲ್ಲ ಎಂದು ಇದೇ ಸಂದರ್ಭದಲ್ಲಿ ವಿಎನ್ಆರ್ ಸೀಡ್ಸ್ ನ 2233+ ಭತ್ತದ ಬಗ್ಗೆ ಪ್ರಗತಿಪರ ರೈತ ಚನ್ನಪ್ಪ ಸಾಳುಕೆ ಅವರು ಸುತ್ತಮುತ್ತಲಿನ ಗ್ರಾಮದ ರೈತರಿಗೆ ಬನ್ನಿಸಿದ್ದಾರೆ. ನಮಸ್ಕಾರ ಸರ್, ನನ್ನ ಹೆಸರು ಚನ್ನಪ್ಪ ಮಾರುತಿ ಸಾಳುಂಕೆ, ದೇವಲತ್ತಿ ತಾಲೂಕು ಖಾನಾಪುರ ಜಿಲ್ಲೆ ಬೆಳಗಾಂ. ನಾನು ವಿಎನ್ಆರ್ ಅವರ 22-33 ಭತ್ತ ಮೇ 23ಕ್ಕೆ ನಾಟಿ ಮಾಡೀನಿ. ನಂತರ ಜೂನ್ 23ಕ್ಕೆ ಇದನ್ನು ಹಚ್ಚಿದೆನು. ಹಚ್ಚಿದ್ರೆ ಈಗ ಭತ್ತ ಕಟಾವಿಗೆ ಬಂದೈತಿ, ತುಂಬ ಇಳುವರಿ ಐತಿ. ಜೊತೆಗೆ ಒಂದು ಗುಂಟೆಗಂತೂ 1 ಕ್ವಿಂಟಲ್ ನಮಗೆ ಬರ್ತಿದ್ದು ಹೊಂಟೈತೆ ಅನ್ನೋದು ನಮಗೆ ಈಗ ಸದ್ಯ ಆಗೈತಿ. ಈಗ ಇನ್ನೊಂದು 8 ದಿವಸದಾಗ ಕೊಯ್ಯಕ್ಕೆ ಬರ್ತೈತಿ. ಹಾಗೆ ನಾನು 3 ಎಕರೆ ಇದನ್ನು ನಾಟಿ ಮಾಡಿದೆನು. ಸುಮಾರು 120 ಕ್ವಿಂಟಲ್ ಮಟ್ಟ ನಮಗೆ ಇದು ಭತ್ತ ಹೊಂಟೈತೆ ಅನ್ನೋದು ಈಗ ನಮ್ಗೆ ಕನ್ಫರ್ಮ್ ಆಗೈತಿ. ಅದಕ್ಕೆ ಜನ ಇದನ್ನು ನನ್ನ ಪ್ರಕಾರ ಇದನ್ನೆಲ್ಲರೂ ಹಾಕೋದು ತುಂಬ ಒಳ್ಳೆಯದು, ಮತ್ತು ಇದು ಜೊತೆಗೆ ನಮಗೆ ರೈತರಿಗೆ ಇದು ಲಾಭ ಆಗತ್ತೆ ಅಂತೇಳಿ ನನ್ನ ಆಶೆ ಇದೆ. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಾದ ಪಾರಿಶ್ವಾಡ, ಗಡತನ ಬಾಗೇವಾಡಿ, ಚಿಕ್ಕದಿನಕೊಪ್ಪ, ಕೊಡಚವಾಡ ಮತ್ತು ಅರ್ಜುನ್ ಬಂಬಾಡಿ, ಕಲ್ಲಪ್ಪ ವಿನಾಯಕ್ ಮತ್ತು ರಮೇಶ್ ಬಾಹುಬಲಿ ಸೇರಿದಂತೆ ವಿವಿಧ ಗ್ರಾಮಗಳ ಪ್ರಗತಿಪರ ರೈತರು ಸೇರಿದಂತೆ ವಿಎನ್ಆರ್ ಸೀಡ್ಸ್ ಕಂಪನಿಯ ಏರಿಯಾ ಮ್ಯಾನೇಜರ್ ಪ್ರಶಾಂತ್ ಸುಬ್ಬಾಪುರ್ ಮಠ್ ಮತ್ತು ಡಿಸ್ಟ್ರಿಬ್ಯೂಟರ್ ಶಿವಪ್ರಸಾದ್ ತಳವಾರ್ ಸೇರಿದಂತೆ ವಿಎನ್ಆರ್ ಸೀಡ್ಸ್ ನ ಶ್ರೀಶೈಲ್ ಲಗಳಿ ಕೂಡ ಇದೇ ವೇಳೆ ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್, ಮಾರುತಿ ಸಾರಾವರಿ, S9 TV, ಕುಕಡೊಳ್ಳಿ. ಸತತ ಮಹಾಮಳೆಯಿಂದಾಗಿ ತಾತ್ಕಾಲಿಕ ಸೇತುವೆ ಮುಳುಗಡೆಯಾಗಿದ್ದು ಧಾರವಾಡ ತಾಲೂಕಿನ ಹಾರೋಬೆಳವಡಿ ಗ್ರಾಮದ ಬಳಿಯ ತಾತ್ಕಾಲಿಕ ಸೇತುವೆ ಈಗ ಮುಳುಗಡೆಯಾಗಿದೆ. ಇನ್ನು ಸೇತುವೆ ದುರಸ್ತಿ ಕಾರ್ಯ ನಡೆದಿದ್ದ ಹಿನ್ನೆಲೆಯಲ್ಲಿ ಪಕ್ಕದಲ್ಲಿ ತಾತ್ಕಾಲಿಕ ಸೇತುವೆಯನ್ನ ಕೂಡ ನಿರ್ಮಿಸಲಾಗಿತ್ತು. ಅದರ ಮೇಲಿಂದ ಹರಿದು ಹೋಗುತ್ತಿರೋ ಹಳ್ಳದ ನೀರಿನಿಂದಾಗಿ ಈಗ ಹಾರೋಬೆಳವಡಿ ಗ್ರಾಮದ ತಾತ್ಕಾಲಿಕ ಸೇತುವೆ ಕೂಡ ಸಂಪೂರ್ಣ ಮುಳುಗಡೆಯಾಗಿದೆ. ಇನ್ನು ತುಪ್ಪರಿ ಹಳ್ಳಕ್ಕೆ ಕಟ್ಟಲಾಗಿರೋ ಈ ತಾತ್ಕಾಲಿಕ ಸೇತುವೆಯಿಂದ ಧಾರವಾಡ ಸವದತ್ತಿ ರಸ್ತೆ ಸಂಚಾರ ಕೂಡ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಉತ್ತರ ಕರ್ನಾಟಕದಲ್ಲಿ ಸುರಿಯುತ್ತಿರುವ ಭಾರೀ ಮಳೆ ಈಗಾಗಲೇ 10 ಹಲವು ಅವಾಂತರಗಳನ್ನು ಸೃಷ್ಟಿ ಮಾಡುತ್ತಿದೆ. ಮಳೆರಾಯ ಆರ್ಭಟಕ್ಕೆ ರೈತ ಸಮುದಾಯ ನಲುಗಿ ಹೋಗಿದ್ದು ಜನತೆಯು ಹೈರಾಣಾಗಿ ಹೋಗಿದ್ದಾರೆ. ಈಗಾಗಲೇ ಕೆರೆ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿದ್ದು ಆದರೆ ಇಲ್ಲೊಂದು ಗ್ರಾಮದಲ್ಲಿ ಕೆರೆ ಈಗ ಗ್ರಾಮದ ರೈತರಲ್ಲಿ ಆತಂಕವನ್ನ ಸೃಷ್ಟಿಸುತ್ತಿದೆ. ಅಲ್ಲದೆ ಅಧಿಕಾರಿಗಳಿಗೂ ಇದರ ಬಗ್ಗೆ ಮಾಹಿತಿ ನೀಡಿದರೂ ನಿರ್ಲಕ್ಷ್ಯವನ್ನ ತೋರುತ್ತಿದ್ದಾರೆ ಅಂತ. ಅಷ್ಟಕ್ಕೂ ಒಂದು ಕಡೆ ವಿಶಾಲವಾದ ಕೆರೆಯಲ್ಲಿ ತುಂಬಿ ನಿಂತಿರುವ ಈ ನೀರು ಇನ್ನೊಂದು ಕಡೆ ದಿನದಿಂದ ದಿನಕ್ಕೆ ಕುಸಿಯುತ್ತಿರುವ ಕೆರೆ ಕಟ್ಟೆ ಮಗದೊಂದೆಡೆ ಕೆರೆ ಕಟ್ಟೆ ಕುಸಿತದಿಂದ ಆತಂಕಕ್ಕೆ ಒಳಗಾಗಿ ಪರಿಶೀಲನೆ ಮಾಡುತ್ತಿರುವ ಗ್ರಾಮದ ರೈತರು. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬರುವುದು ಧಾರವಾಡ ಜಿಲ್ಲೆಯ ನಿಗದಿ ಗ್ರಾಮದಲ್ಲಿ. ಅಂದಹಾಗೆ ಕಳೆದ 2 ವಾರಗಳಿಂದ ಧಾರವಾಡ ಜಿಲ್ಲೆಯಾದ್ಯಂತ ಮಳೆರಾಯ ಆರ್ಭಟಿಸುತ್ತಿದ್ದು 10 ಹಲವು ಅವಾಂತರಗಳನ್ನ ಸೃಷ್ಟಿಸುತ್ತಿದ್ದಾನೆ. ಈಗ ನಿಗದಿ ಗ್ರಾಮದ ಸುಮಾರು 40 ಎಕರೆಯಲ್ಲಿರುವ ಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿದ್ದು ಇದರಿಂದಾಗಿ ಹೆಚ್ಚುವರಿ ನೀರು ಹೋಗಲು ಜಾಗವಿಲ್ಲದೆ ಈಗ ಕೆರೆ ಕಟ್ಟೆ ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ.
ಕಳೆದ ಮೂರು ದಿನಗಳಿಂದ ಕೆರೆ ಕಟ್ಟೆ ದಿನದಿಂದ ದಿನಕ್ಕೆ ಕುಸಿತ ಹೆಚ್ಚಾಗಿದ್ದು ಕೆರೆಯ ಕೆಳಭಾಗದ ರೈತರಲ್ಲಿ ಆತಂಕ ಸೃಷ್ಟಿಸಿದಂತಾಗಿದೆ. ಈಗಾಗಲೇ ಎದೆ ಎತ್ತರಕ್ಕೆ ಬೆಳೆದಿರುವ ಬೆಳೆಯು ಕೆರೆ ನೀರಿನಲ್ಲಿ ಎಲ್ಲಿ ಕೊಚ್ಚಿ ಹೋಗುತ್ತದೆಯೋ ಎಂಬ ಆತಂಕ ಇಲ್ಲಿಯ ರೈತರಲ್ಲಿ ದಿನೇ ಬೆಳಗಾದರೆ ಸಾಕು ಕಾಡುತ್ತಿದೆ ಅಂತೆ. ಅಷ್ಟೇ ಅಲ್ಲದೆ ಒಂದು ವೇಳೆ ಕೆರೆ ಕಟ್ಟೆ ಸಂಪೂರ್ಣವಾಗಿ ಕುಸಿದರೆ ನೂರಾರು ಎಕರೆಗೆ ಈ ನೀರು ನುಗ್ಗುವ ಸಾಧ್ಯತೆ ಇದ್ದು ಅಧಿಕಾರಿಗಳು ಕೆರೆ ಕಟ್ಟೆ ಕುಸಿತವನ್ನ ತಡೆಯಬೇಕೆಂದು ಮನವಿಯನ್ನ ಮಾಡುತ್ತಿದ್ದಾರೆ. ಇನ್ನು ಈ ಕೆರೆಯು ನಿಗದಿ ಗ್ರಾಮದ ಸುತ್ತಮುತ್ತಲಿನ ರೈತರು ಸೇರಿದಂತೆ ನಿಗದಿ ಗ್ರಾಮದ ಜನರ ಜೀವನಾಡಿಯಾಗಿದ್ದು ಕೆರೆಯ ಕಟ್ಟೆಯನ್ನ ಭದ್ರಪಡಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. ಈಗ 200-300-400 ಎಕರೆ ಈಗ ಒಡವೆ ಇಡಿದ್ರ ಇದೆಲ್ಲ ಹಾನಿನ ಆಕತಿಗೆ ಎಲ್ಲ ಆಗ್ಲತ್ತ. ಇದನ್ನ ಮಾಡಿದ್ರ ಕೆರೆನೂ ಉಳಿತೈತಿ, ಈ ಎಲ್ಲ ಹಾನಿ ಆಗೋದಿಲ್ಲ. ಭತ್ತಗಳು ಎಲ್ಲ ಬಂದಿದ್ದು ಎಲ್ಲರಿಗೆ ರೈತರ ಕೈ ಹತ್ತಾವ, ಇಲ್ಲ ಅಂದ್ರೆ ಎಲ್ಲ ಹಾನಿ ಆಗಿ ಹೋಗತ್ತಿ. ಈಗ ಕಟ್ಟಿ ಈಗ ಮನೆ ನೋಡಿದ್ರ ಮೊಣಕಾಲು ಮಠ ಇತ್ತು, ಇವತ್ತು ಕುತ್ತಿಗೆ ಮಠ ಬಂದತ್ತಿ. ಈಗ ಆಳ ಮನೆ ತಳಗನ ಜರ್ದಿಲ್ಲ, ತಳಗ ಏಕ ಹಾದಿ ಉಂಟ್ರೆ ಒಳಗೆ ಸಿಕ್ಕೊಂಬಿಟ್ಟತಿ. ಈಗ ತಳ ಜರದ್ರ ಏ ತಳಗ ಮಣ್ಣು ಹೋಗೈತೆ, ಎಲ್ಲಾಕರ ಬರ್ತೈತಿ. ಈಗ ಒಳಗ ಅಲ್ಲಿ ಸಿಕ್ಕೊಂಡಿರ್ತಲ್ಲ, ಅದು ಏನಾಗತ್ತ ಅನ್ನೋದು ನಮಗೆ ತಿಳಿವಲ್ದೀಗ. ಒಂದು ಮಳ ಹೋಗತ್ತೆ ಬಿಡಿ, ಕೆರೆಗೆ ಅದಕ್ಕೆ ಒಂದು ಮಳ ಹೋಗತ್ತೆ. ನಿಗದಿ ದೊಡ್ಡ ಹಿರೇಕೆರೆ ರೀ ಇದು, ನಿಗದಿ ಗ್ರಾಮದ್ದು. ಇದು ಸುಮಾರು ಒಂದು 25-30 ಎಕರೆ ಕೆರೆ ವಿಸ್ತೀರ್ಣ ಐತಿ. ಈ ಕೆರೆ ಮಳೆ ಸಂಪೂರ್ಣ ಆಗಿದ್ದರಿಂದ ಕೆರೆ ತುಂಬ ತುಂಬೈತಿ. ಇದ್ದಕ್ಕಿದ್ದಂಗೆ ಕೆರೆ ಕಟ್ಟಿ ಕೃಷಿ ಪ್ರಕಾರ ನೀರು ಕೆರೆ ಕಟ್ಟಿ ಒಡಿಯುವಂಥ ಒಂದು ಸಂಭೋಗ ಆಗೈತಿ, ಉದ್ಭವ ಆಗೈತಿ. ಈಗ ಅಕಸ್ಮಾತ್ ಅದು ಕೆರೆ ಏನಾದರೂ ಕಟ್ಟಿ ಒಡೆದು ನೀರು ಹೊರಗೆ ಬಂದ್ರೆ ಸುಮಾರು 300-400 ಎಕರೆ ಭೂಮಿ, ಭತ್ತ, ಕಬ್ಬು ಈ ಥರ ಈ ರೈತರ ಪೀಕೆಲ್ಲ ಹಾನಿ ಆಕತಿ. ಈ ಪೀಕ್ ಹಾನಿ ಆಗೋದಲ್ದ ಅಲ್ಲಿ ಮೇನ್ ರಸ್ತೆ ಐತಿ ಹೊಲಕ್ಕೆ ಹೋಗೋದು. ಅಲ್ಲಿ ದನ ಕರ ಆಮೇಲೆ ಮನುಷ್ಯರು ಹಬ್ಬದ ಸಲುವಾಗಿ ಇಲ್ಲಿ ಅರಿವಿ ಹಾಕೋದು ಹೋಗ್ತಾರೆ. ಏನಾರ ಕೆರೆ ಕಟ್ಟಿ ಹೊಡೆದ್ರೆ ಜೀವ ಹಾನಿನೂ ಆಕತಿ, ಬೆಳೆ ಹಾನಿ ಆಕತಿ. ಅದರಿಂದ ಅದ್ರ ಸಲುವಾಗಿ ಅದನ್ನು ಆ ಕೆರೆ ಕಟ್ಟಿ ಸಲುವಾಗಿ ನಾವು ಅದಕ್ಕೆ ಸಂಬಂಧಪಟ್ಟವ್ರಿಗೆ ಫೋನ್ ಹಚ್ಚಿದ್ರೆ ಅವ್ರಿಗೆ ಬರುತ್ತೆ ಇವ್ರಿಗೆ ಬರುತ್ತೆ ಅಂಥೇಳಿ ಒಂದು ಅದನ್ನು ಹೇಳಕತ್ತಾರ. ಅದಕ್ಕೆ ನಾವು ಹೋಗಿ ಎಲ್ಲ ನೋಡ್ಕೊಂಬಂದು ಅದನ್ನು ಸರಿ ಮಾಡುವಂಥ ವ್ಯವಸ್ಥೆ ಸಲುವಾಗಿ ಭಾಳ ಗುದ್ದಾಡಕತ್ತೀವಿ. ನಿನ್ನೆ ಅವರು ನೀರಾವರಿ ಇಲಾಖೆದವ್ರು ಬಂದಿದ್ದರು, ಬಂದು ಕಾರ್ ನೋಡ್ಕೊಂಡು ಹೋಗ್ಯಾರ. ಅವರು ಸರಿ ಮಾಡ್ತೇವಂದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಮಾಡ್ತಾರೆ ಗೊತ್ತಿಲ್ಲ. ಅದನ್ನು ಆದಷ್ಟು ಬೇಗ ಸರಿ ಮಾಡಿ ಅದು ಒಂದು ಆಗುವಂಥ ಹಾನಿ, ಬೆಳೆ ಹಾನಿ ಅಥವಾ ಈ ಪ್ರಾಣ ಹಾನಿ ಆಗುವಂಥ ಒಂದು ಇದನ್ನ ಅನಾಹುತನ ತಡೆಗಟ್ಟಿ ಅದನ್ನೊಂದು ಅನುಕೂಲ ಮಾಡ್ಬೇಕಂತೇಳಿ ಕಾರ್ ಕೇಳ್ಕೊಂತೀವಿ. ಇದರ ಕುರಿತು ಈಗಾಗಲೇ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು ಅವರು ಮಾತ್ರ ನೋಡೋಣ, ನೀರಾವರಿ ಇಲಾಖೆಯವರಿಗೆ ಮಾಹಿತಿ ನೀಡಲಾಗಿದೆ ಎನ್ನುತ್ತಿದ್ದಾರಂತೆ. ಒಟ್ಟಿನಲ್ಲಿ ಎಷ್ಟು ದಿನ ಗ್ರಾಮಸ್ಥರ ಜೀವನಾಡಿಯಾಗಿದ್ದ ಕೆರೆ ಈಗ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರಿಗೆ ಶಾಪವಾಗಿ ಪರಿಣಮಿಸುತ್ತಿದೆ. ಕೆರೆಯ ಕೆಳಭಾಗದಲ್ಲಿ ಸುಮಾರು 100 ಎಕರೆಯಲ್ಲಿ ವಿವಿಧ ಬೆಳೆಯನ್ನ ಬೆಳೆಯಲಾಗಿದ್ದು ಆದರೆ ಆ ಬೆಳೆ ಎಲ್ಲಿ ಕೆರೆ ನೀರಿನಲ್ಲಿ ಕೊಚ್ಚಿ ಹೋಗುತ್ತದೆಯೋ ಎಂಬ ಆತಂಕ ಈಗ ನಿಗದಿ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಈಗಲಾದರೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನೀರಾವರಿ ಇಲಾಖೆಯ ಅಧಿಕಾರಿಗಳು ಈ ಕೆರೆ ಕಟ್ಟೆ ಕುಸಿತಕ್ಕೆ ಬ್ರೇಕ್ ಹಾಕಿ ರೈತರ ಆತಂಕವನ್ನ ದೂರು ಮಾಡುತ್ತಾರಾ ಅಥವಾ ಇಲ್ವಾ ಎಂಬುದನ್ನ ಕಾಯ್ದು ನೋಡಬೇಕಾಗಿದೆ. ಈ ಬಾರಿ ಮಳೆ ಕಳೆದ ವರ್ಷಕ್ಕಿಂತ ಅಧಿಕವಾಗುತ್ತಿದೆ. ಖುಷಿಪಟ್ಟ ರೈತನ ಮುಖದಲ್ಲಿ ಮಂದಹಾಸ ಬಹಳ ದಿನ ಉಳಿಯಲಿಲ್ಲ. ಏಕೆಂದರೆ ಮಳೆ ಗಾಳಿ ಅತಿಯಾಗಿ ಬೆಳೆದು ನಿಂತ ಪೈರು ನೆಲಕ್ಕೆ ಬಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ರೈತನ ಬದುಕು ಮಾನ್ಸೂನ್ ಮಳೆಯ ಜೊತೆ ಆಡುವ ಜೂಜಾಟವೆಂಬುದು ಈಗ ಮತ್ತೊಮ್ಮೆ ಸಾಬೀತಾಗಿದೆ. ಆದರೆ ಅತಿವೃಷ್ಟಿಯಾಗದಿದ್ದರೆ ಅನಾವೃಷ್ಟಿ, ಒಟ್ಟಿನಲ್ಲಿ ಸೃಷ್ಟಿಯಲ್ಲಿ ರೈತನಿಗೆ ದುರಾದೃಷ್ಟ ಕಾಯಂ ಆದಂತಾಗಿದೆ. ಇಲ್ಲಿಗೆ ಸಮೀಪದ ಬೆಳ್ಳಿಗನೂರು ಗ್ರಾಮದ ರೈತ ರವಿಕುಮಾರ್ ರವರ ಸುಮಾರು 5 ಎಕರೆ ಭತ್ತ ಮಳೆಗಾಳಿಗೆ ನೆಲಕ್ಕುರುಳಿದ್ದು ಇದು ಕೇವಲ ಒಬ್ಬ ರೈತನ ಸಮಸ್ಯೆಯಲ್ಲ, ಇಡೀ ಮಸ್ಕಿ ತಾಲೂಕು ರಾಯಚೂರು ಜಿಲ್ಲೆಯಾದ್ಯಂತ ರೈತರ ಸಮಸ್ಯೆಯಾಗಿದ್ದು ಮಸ್ಕಿ ಬಳಗಾನೂರು ಭಾಗದ ಸುಮಾರು 1,500 ಹೆಕ್ಟೇರ್ ಜಮೀನಿನ ಬೆಳೆ ನಷ್ಟವಾಗಿದೆ. ಅದನ್ನು ಸರ್ಕಾರ ಸಮೀಕ್ಷೆ ಮಾಡಿಸಿ ನಷ್ಟಕ್ಕೆ ಒಳಗಾದ ರೈತರಿಗೆ ಪರಿಹಾರ ನೀಡಬೇಕೆಂದು, ರೈತರಿಗೆ ತಾಲೂಕು ಜಿಲ್ಲಾಡಳಿತಗಳು ಪರಿಹಾರ ನೀಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಲಾಗಿದೆ.
ಬ್ಯೂರೋ ರಿಪೋರ್ಟ್, ಸುರೇಶ್ ಬಳಗಾನೂರು, ಎಸ್ 9 ಟಿವಿ, ಮಸ್ಕಿ. ಜಾತ್ಯತೀತ ದೇಶದಲ್ಲಿ ದಿನ ಬೆಳಗಾದರೆ ಸುಲಿಗೆಗಳು, ದಲಿತ ಸಹೋದರಿಯರ ಮೇಲೆ ಸಾಮೂಹಿಕ ಅತ್ಯಾಚಾರ, ಕೊಲೆ ಮತ್ತು ವೆತ್ತಲ ಮೆರವಣಿಗೆಗಳು, ದಲಿತರನ್ನ ಕಿತ್ತು ತಿನ್ನುವ ಅಮಾನುಷ ಹಿಂಸೆಗಳು ಕರಾಳ ಇತಿಹಾಸದಲ್ಲಿ ಬರೆಯುತ್ತಿದ್ದ ನಾಗರಿಕ ಸಮಾಜಕ್ಕೆ ಸವಾಲಾಗಿ ಪರಿಣಮಿಸಿದೆ. ಕಳೆದ ಕೆಲವು ದಿನಗಳ ಅಂತರದಲ್ಲಿ ಉತ್ತರ ಪ್ರದೇಶ ರಾಜ್ಯದ ವ್ಯಾಪ್ತಿಯಲ್ಲಿ ಸೇರಿದ ಕುಮಾರಿ ವಿಮಲಾ ಮತ್ತು ಕುಮಾರಿ ಮನೀಷಾ ವಾಲ್ಮೀಕಿ ಇವರುಗಳ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಮತ್ತು ಅಮಾನುಷ ಕಗ್ಗೊಲೆಗಳು ಇಡೀ ಮನುಕುಲವನ್ನೇ ವಿಕೃತ ಪ್ರತಾಪಕ್ಕೆ ತಳ್ಳುವುದರೊಂದಿಗೆ ಮಹಿಳೆಯರ ಸ್ವಾತಂತ್ರ್ಯ ಮತ್ತು ಹಕ್ಕುಗಳನ್ನು ಬಲತ್ಕಾರದಿಂದ ಕಸಿದುಕೊಂಡಿದೆ. ಅಷ್ಟೇ ಅಲ್ಲದೆ ಉತ್ತರ ಪ್ರದೇಶದ ಸರ್ಕಾರ ದಿನಕ್ಕೊಂದು ಅಪಮಾನಕ್ಕೆ ಗುರಿಯಾಗುತ್ತಿದ್ದು ಇದುವರೆಗೂ ರೌಡಿಗಳ ಎನ್ಕೌಂಟರ್ಗೆ ಹೆಸರಾಗಿತ್ತು, ನಂತರ ಲಾಕ್ಅಪ್ ಡೆತ್ಗಳಿಗೆ ಹೆಸರಾಗಿರುವುದಲ್ಲದೆ ಈಗ ಅತ್ಯಾಚಾರಕ್ಕೆ ಒಳಗಾದ ಕುಟುಂಬಕ್ಕೆ ರಕ್ಷಣೆ ನೀಡದೆ ಅತ್ಯಾಚಾರಕ್ಕೆ ಒಳಗಾದ ಯುವತಿ ಮನೀಷಾ ವಾಲ್ಮೀಕಿ ಶವವನ್ನು ರಾತ್ರೋರಾತ್ರಿ ದಹನ ಮಾಡಿರುವುದಲ್ಲದೆ ಘಾಸಿಗೊಂಡ ಕುಟುಂಬದವರು ಕೂಡ ಅತ್ಯಾಚಾರ ಘಟನೆ ಬಗ್ಗೆ ಯಾವುದೇ ರೀತಿಯಲ್ಲೂ ಪ್ರತಿಕ್ರಿಯಿಸಬಾರದು ಎಂದು ಫರ್ಮಾನ್ ಹೊರಡಿಸುತ್ತಿರುವ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸರ್ಕಾರದ ಕಾರ್ಯವೈಖರಿಯನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಬಾಗಲಕೋಟೆಯಲ್ಲಿ ಖಂಡಿಸಿದೆ. ಇನ್ನು ಈ ಘಟನೆ ಬೆನ್ನಲ್ಲೇ 30/9/2020 ಶಾಲೆಗೆ ಅಡ್ಮಿಷನ್ ಪಡೆದು ವಾಪಸ್ ಮನೆಗೆ ಬರುತ್ತಿದ್ದ ಕುಮಾರಿ ವಿಮಲಾ ವಿಕ್ರಮ್ ಶಾಲಾ ಬಾಲಕಿಗೆ ಮತ್ತೇರಿಸುವ ಚುಚ್ಚುಮದ್ದು ನೀಡಿ ಸಾಮೂಹಿಕ ಅತ್ಯಾಚಾರ ಮಾಡಿ ಹತ್ಯೆಗೈದಿರುವ ದುರ್ಘಟನೆ ಕೂಡ ಬೆಳಕಿಗೆ ಬಂದಿದೆ. ಬ್ಯೂರೋ ರಿಪೋರ್ಟ್, ಬಂದೆ ನವಾಜ್ ನದಾಬ್, ಎಸ್ 9 ಟಿವಿ, ಬಾಗಲಕೋಟೆ. ಕಳೆದ 2 ವರ್ಷಗಳಿಂದ ಅತಿವೃಷ್ಟಿ ಕಾರಣದಿಂದ ಬೆಳೆದ ಬೆಳೆ ಕೈಗೆ ಬರದೆ ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಈ ಕ್ಷೇತ್ರದ ಶಾಸಕನಾಗಿ ರೈತರ ಕಷ್ಟದಲ್ಲಿ ಭಾಗಿಯಾಗಿ ಸರ್ಕಾರದ ಸೌಲಭ್ಯವನ್ನು ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಬೈಲಹೊಂಗಲದ ಶಾಸಕ ಮಹಾಂತೇಶ್ ಕೌಜಲ್ಗಿ ಅವರು ಹೇಳಿಕೆಯೊಂದನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಬೈಲಹೊಂಗಲ ಸಮೀಪದ ಊಡಿಖೇರಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಆಯೋಜಿಸಲಾಗಿದ್ದ ರೈತರಿಗೆ ರಿಯಾಯಿತಿ ದರದ ಕಡಲೆ ಬೀಜ ವಿತರಿಸಿ ಮಾತನಾಡಿದ್ದಾರೆ. ಚನ್ನಮ್ಮ ಕಿತ್ತೂರು ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಮಾತನಾಡಿ, ಹಗಲಿರುಳು ರೈತರ ಸೇವೆಗೆ ಬದ್ಧನಾಗಿ ಕೆಲಸ ಮಾಡುತ್ತೇನೆ, ರೈತ ಸಂತೋಷವಾಗಿದ್ದರೆ ಮಾತ್ರ ನಾವು ಸುಖವಾಗಿರಲು ಸಾಧ್ಯ ಎಂದು ತಿಳಿಸಿದ್ದಾರೆ. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪ ಕೃಷಿ ನಿರ್ದೇಶಕ ಎಚ್ ಡಿ ಕೋಳೇಕರ್, ತಾಲೂಕಾ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪ್ರತಿಭಾ ಹೂಗಾರ್, ಪಿಕೆಪಿಎಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಗೋಳಪ್ಪನವರ್ ಸೇರಿದಂತೆ ಇನ್ನಿತರರು ಇದೇ ವೇಳೆ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಿದ್ದಪ್ಪ ಕಂಬಾರ್, ಎಸ್ 9 ಟಿವಿ, ಬೈಲಹೊಂಗಲ. ನಿರಂತರ ಮಹಾಮಳೆಯಿಂದ ಮನೆಗಳು ಹಾಗೂ ರೈತರು ಬೆಳೆದ ಬೆಳೆ ಹಾನಿ ಹಿನ್ನೆಲೆಯಲ್ಲಿ ಪರಿಹಾರ ನೀಡಲು ಆಗ್ರಹಿಸಿ ಹುಬ್ಬಳ್ಳಿಯ ತಹಸೀಲ್ದಾರರ ಕಚೇರಿ ಎದುರು ಅನ್ನದಾತರು ಬಿಗಿಪಟ್ಟಣ ಹಿಡಿದು ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ. ಇನ್ನು ಮಾಜಿ ಶಾಸಕ ಎನ್ಎಚ್ ಕೋನರೆಡ್ಡಿ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನು ನಡೆಸಲಾಗುತ್ತಿದ್ದು ತಹಸೀಲ್ದಾರರ ಕಚೇರಿ ಎದುರು ಧರಣಿ ಕುಳಿತು ರೈತರು ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ನವಲಗುಂದ ತಾಲೂಕಿನ ರೈತರ ಜೀವನ ನಡೆಸುವುದು ಕಷ್ಟವಾಗಿದ್ದು ಪ್ರತಿ ವರ್ಷವೂ ಮಹಾಮಳೆಯಿಂದ ಬೆಳೆಗಳು ಹಾನಿಗೊಳ್ಳುತ್ತಿವೆ. ಇನ್ನು ಆದರೂ ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಸರಿಯಾಗಿ ರೈತರಿಗೆ ಪರಿಹಾರ ಸಿಗುತ್ತಿಲ್ಲ ಎಂದು ಅನ್ನದಾತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹಿಡಿ ಶಾಪವನ್ನು ಹಾಕುತ್ತಿದ್ದಾರೆ. ಕೂಡಲೇ ಸರ್ಕಾರಗಳು ರೈತರಿಗೆ ಪರಿಹಾರ ಹಾಗೂ ಬೆಳೆಗಳಿಗೆ ಬೆಳೆ ವಿಮೆ ನೀಡಬೇಕೆಂದು ಆಗ್ರಹಿಸಿದ ನೇಗಿಲ ಯೋಗಿಗಳು ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಅನ್ನದಾತರು ಸರ್ಕಾರಗಳಿಗೆ ಖಡಕ್ ಎಚ್ಚರಿಕೆಯ ಮೂಲಕ ಮಾಹಿತಿಯನ್ನು ರವಾನಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಮಲ್ಲಿಕಾರ್ಜುನ್ ರಟೇರ್, ಎಸ್ 9 ಟಿವಿ, ಹುಬ್ಬಳ್ಳಿ. ಗುಡುಗು ಸಹಿತ ಸುರಿದ ಧಾರಾಕಾರ ಮಳೆಗೆ ಮನೆಗಳಿಗೆ ನೀರು ನುಗ್ಗಿ ಭಾರೀ ಪ್ರಮಾಣದ ಹಾನಿಯನ್ನ ಉಂಟು ಮಾಡಿದ ಘಟನೆ ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡಗನಟ್ಟಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸತತ 1 ಗಂಟೆಗೂ ಹೆಚ್ಚು ಸುರಿದ ಮಹಾಮಳೆಗೆ ಗುಡಗನಟ್ಟಿ ಗ್ರಾಮದಲ್ಲಿ ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಳಿಸಿದೆ. ಭಾರೀ ಪ್ರಮಾಣದ ನೀರು ನುಗ್ಗಿರುವುದರಿಂದಾಗಿ ಮನೆಯ ಗೋಡೆಗಳೆಲ್ಲ ಅಲ್ಲಾಡುತ್ತಿವೆ. ಇಂತಹ ಸಮಯದಲ್ಲಿ ನಮ್ಮ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದು ನಾವು ಈ ಮಕ್ಕಳನ್ನ ಕರೆದುಕೊಂಡು ಎಲ್ಲಿಗೆ ಹೋಗಬೇಕೆಂದು ದಿಕ್ಕು ತೋಚದಂತಾಗಿದೆ. ಅದೇ ಗ್ರಾಮದ ಅಜ್ಜಿಯೊಬ್ಬಳು ಕಣ್ಣಿನಲ್ಲಿ ಕಣ್ಣೀರು ತರಿಸಿ ನನಗೆ ನಾನು ಎಷ್ಟೋ ಬಾರಿ ಮನೆಯಲ್ಲಿ ನೀರು ಬರುತ್ತಿದೆ ಎಂದು ಹೇಳಿದರೂ ಕೂಡ ಯಾರೂ ಬಂದು ನೋಡುತ್ತಿಲ್ಲ ಎಂದು ತನ್ನ ಕಣ್ಣೀರಿನ ಆಕ್ರಂದನವನ್ನ ಹೊರಹಾಕಿದ್ದಾಳೆ. ಅರ್ಜಿ
ಕೊಟ್ಟಿದ್ದೀರಿ ಮತ್ತೆ ಯಾರು ಇವತ್ತು ಪಂಚಾಯತ್ ಬಂದು ಯಾರು ಏನೂ ಕೇಳಿಲ್ಲ. ಮಣ್ಗೋದಾಗ ನೀರು ಹೋಗತ್ತ ಸತತ ಇನ್ನೂ ಅಷ್ಟೇ ಅಲ್ಲದೆ ಪ್ರತಿ ಬಾರಿ ಜೋರಾಗಿ ಮಳೆ ಆದಾಗ ನಮ್ಮ ಮನೆಗಳಿಗೆ ನೀರು ನುಗ್ಗುತ್ತಲೇ ಬಂದಿದೆ. ಇಲ್ಲಿಯ ಚರಂಡಿಗಳನ್ನ ಸರಿಯಾಗಿ ಮಾಡಿಕೊಡಿ ಎಂದು ನಾವು ಹಲವು ಬಾರಿ ದಡ್ಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕೂಡ ಎಂದ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಇಲ್ಲಿನ ನಿವಾಸಿಗಳು ತಮ್ಮ ಆಕ್ರೋಶವನ್ನ ದಡ್ಡಿ ಗ್ರಾಮ ಪಂಚಾಯಿತಿಗೆ ಹಿಡಿ ಶಾಪವನ್ನ ಹಾಕುವುದರ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಲ್ಲಪ್ಪ ಪಾಮ್ ನಾಯಕ್, ಎಸ್9 ಟಿವಿ, ಹುಕ್ಕೇರಿ. ಕಲಬುರಗಿ ಜಿಲ್ಲೆಯ ಅಪಚಲಪುರ ತಾಲೂಕಿನಲ್ಲಿ ಸತತವಾಗಿ ಸುರಿಯುತ್ತಿರುವ ಮಹಾಮಳೆಯಿಂದ ಅಪಚಲಪುರ ತಾಲೂಕಿನ ಕರಜಗಿಯಿಂದ ಮನ್ನೂರ ಮಾರ್ಗವಾಗಿ ಇಂಡಿ ತಾಲೂಕಿಗೆ ಹೋಗುವ ರಸ್ತೆ ಸಂಪೂರ್ಣ ಜಲಾವೃತವಾಗಿ ರಸ್ತೆ ಸಂಚಾರ ಬಂದ್ ಆಗಿದೆ. ಇನ್ನು ಬಸ್ ರಸ್ತೆಯಲ್ಲಿ ನಿಂತು ಪ್ರಯಾಣಿಕರು ಪರದಾಡುತ್ತಿದ್ದರೆ ಇಂತ ಬೇರೆ ಬೇರೆ ಗ್ರಾಮಗಳಿಗೆ ತೆರಳುವ ಜನರು ಕೂಡ ಪರದಾಡುವ ಪರಿಸ್ಥಿತಿ ಎದುರಾದಂತಾಗಿದೆ. ಇನ್ನು ರೈತರು ಬೆಳೆದ ಕಬ್ಬು, ತೊಗರಿ ಮತ್ತು ಹತ್ತಿ ಇನ್ನಿತರ ಬೆಳೆಗಳು ಸಂಪೂರ್ಣ ನೀರಿನಲ್ಲಿ ನಿಂತು ಕೊಳೆತು ಹೋಗುತ್ತಿವೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಿದೆ ರೈತರ ಪರಿಸ್ಥಿತಿ. ಕೂಡಲೇ ಅಧಿಕಾರಿಗಳು ರೈತರ ಬೆಳೆ ಸಮೀಕ್ಷೆ ಮಾಡಿ ರೈತರಿಗೆ ಪರಿಹಾರ ಕಲ್ಪಿಸಬೇಕು ಎಂಬುದು ನಮ್ಮ ಎಸ್ಐ ಟಿವಿಯ ಆಶಯವಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಹುಲಿಗುಡ್ಡ ವಾರ್ಡ್ 18 ದಲಿತ ಕೇರಿಯಲ್ಲಿ ವಿವಿಧ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದ್ದು ಇಂದು ಲಿಂಗಸುಗೂರು ಪುರಸಭೆಗೆ ಬೆಳ್ಳಂಬೆಳಗ್ಗೆ ಹುಲಿಗುಡ್ಡ ಗ್ರಾಮಸ್ಥರು ಚರಂಡಿ ರಸ್ತೆ ಇಲ್ಲ, ಮಳೆ ನೀರು ನಿಂತು ನಮಗೆ ಹಂದಿಗಳ ಮತ್ತು ಸೊಳ್ಳೆಗಳ ಕಾಟ ಸಮಸ್ಯೆ ಹೆಚ್ಚಾಗುತ್ತಿರುವುದರಿಂದ ಬಹಳಷ್ಟು ತೊಂದರೆ ಆಗುತ್ತಿದೆ, ಕೂಡಲೇ ಸಮಸ್ಯೆ ಬಗೆಹರಿಸಬೇಕೆಂದು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಇದಕ್ಕೆ ಸ್ಪಂದನೆ ನೀಡಿದ ಪುರಸಭೆ ಮುಖ್ಯಾಧಿಕಾರಿ ಸುನಿಲ್ ಮುತ್ತಪ್ಪ ಅವರು ಭೇಟಿ ನೀಡಿ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸುವಂತೆ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ ತಾಲೂಕಾಧ್ಯಕ್ಷ ಮೋಹನ್ ಗೋಸ್ಲೆ, ಗ್ರಾಮದ ಶಿವಮ್ಮ ಮತ್ತು ಅಂಬರಪ್ಪ ಬಸವರಾಜ್ ಸೇರಿದಂತೆ ಇನ್ನಿತರರು ಇದೇ ವೇಳೆ ಉಪಸ್ಥಿತರಿದ್ದರು. ಬ್ಯೂರ ರಿಪೋರ್ಟ್, ಬಸವರಾಜ್ ಹೂನೂರು, ಎಸ್9 ಟಿವಿ, ಲಿಂಗಸುಗೂರು. ಕಳೆದ ವಾರದಿಂದ ಸುರಿದ ಭಾರೀ ಮಳೆಗೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಬಳಗಾನೂರು ಪಟ್ಟಣದ ಹಿರೇಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಲಾದ ಸೇತುವೆ ಶಿಥಿಲಗೊಂಡಿದೆ ಹಾಗೂ ನಾರಾಯಣ ನಗರ ಕ್ಯಾಂಪ್ ಬಳಗಾನೂರಿನ ಸಂಪರ್ಕ ಕಲ್ಪಿಸುವ ರಸ್ತೆ ನೀರಿನ ರಭಸಕ್ಕೆ ಕೊಚ್ಚಿ ಸಂಚಾರ ಸ್ಥಗಿತಗೊಂಡಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಮಸ್ಕಿಯ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತಾತ್ಕಾಲಿಕವಾಗಿ ರಸ್ತೆ ದುರಸ್ತಿ ಮಾಡಿಸಿ ಮುಂದೆ ಬೃಹತ್ ಸೇತುವೆಯ ಮಂಜೂರಾತಿಗೆ ಪ್ರಯತ್ನಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅವರೊಂದಿಗೆ ಬಸವಂತರಾಯ ಕುರಿ, ಮೋದೇಗೌಡ ಬಸನಗೌಡ, ಮಹಾಬಳೇಶ ಹಡಪದ್ ಸೇರಿದಂತೆ ವೀರೇಶ್ ತಾಳಿಕೋಟಿ ಕೂಡ ಸಾಥ್ ನೀಡಿದ್ದಾರೆ. ಬ್ಯೂರ ರಿಪೋರ್ಟ್, ಸುರೇಶ್ ಬಳಗಾನೂರು, ಎಸ್9 ಟಿವಿ, ಮಸ್ಕಿ. ಮೊನ್ನೆ ಹುಕ್ಕೇರಿಯಲ್ಲಿ ಮಳೆರಾಯನ ಆರ್ಭಟದಿಂದ ಜನರ ಜೀವನ ಅಸ್ತವ್ಯಸ್ತವಾಗಿತ್ತು. ಇದರಿಂದ ಬೆಳಗಾವಿಯಲ್ಲಿ ಮುಂಜಾನೆಯ ಸಮಯದಲ್ಲಿ ಮಳೆರಾಯನ ಆರ್ಭಟದಿಂದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನೀರು ತುಂಬಿಕೊಂಡು ಜನರ ಓಡಾಟ ಅಸ್ತವ್ಯಸ್ತವಾಯಿತು. ಬೆಳಗಾವಿ ಹಲವಾರು ನಗರಗಳಲ್ಲಿ ಮಳೆರಾಯನ ಆರ್ಭಟದಿಂದ ಬೈಕ್ ಸವಾರರ ಓಡಾಟವೂ ಸಹ ಅಸ್ತವ್ಯಸ್ತಗೊಂಡಿದ್ದು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಮಳೆರಾಯ 1 ಗಂಟೆಗಳ ಕಾಲ ನಿರಂತರ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಕಚೇರಿ ಆವರಣ ನೀರಿನಿಂದ ಆವರಿಸಿಕೊಂಡಿದೆ. ಬ್ಯೂರೋ ರಿಪೋರ್ಟ್, ನಾಗೇಶ್ ಕುಂಬಳಿ, ಎಸ್9 ಟಿವಿ, ಬೆಳಗಾವಿ. ಇದಾಗಿತ್ತು ಈ ಹೊತ್ತಿನ ಟಾಪ್ ನ್ಯೂಸ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎಸ್9 ನ್ಯೂಸ್. ಸುದ್ದಿ ನಿಮ್ಮಿಂದ, ಸದ್ದು ನಮ್ಮಿಂದ. ನೀವು 5, 6, 7 ಅಥವಾ 8ನೇ ತರಗತಿಯ ಪಾಸ್ ಆಗಿದ್ದರೆ ನೇರವಾಗಿ 10ನೇ ತರಗತಿ ಪರೀಕ್ಷೆ ಬರೆಯುವ ಸುವರ್ಣಾವಕಾಶ. ನೇರವಾಗಿ 12ನೇ ತರಗತಿ ಪಾಸ್ ಆಗಬೇಕಾ? ಹಾಗಾದರೆ ಆರ್ಟ್ಸ್ ಮತ್ತು ಕಾಮರ್ಸ್ ಪರೀಕ್ಷೆ ಬರೆಯಬಹುದು. ಹಾಗೆಯೇ ಕರ್ನಾಟಕದ ಸರ್ಕಾರ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್ಕೆಜಿ, ಯುಕೆಜಿ ಪ್ರಾರಂಭವಾಗುತ್ತಿದ್ದು ಶೀಘ್ರದಲ್ಲಿಯೇ 45,000 ಎನ್ಟಿಸಿ ಶಿಕ್ಷಕಿಯರನ್ನ ನಿಯೋಜಿಸಲಾಗಿದ್ದು ಅದರ ಸದುಪಯೋಗ ಪಡೆದುಕೊಳ್ಳಬೇಕು. 18-45 ವರ್ಷದ ಒಳಗಿನ ಮಹಿಳೆಯರಿಗೆ ಎನ್ಟಿಸಿ ಮಾಡುವ ಅವಕಾಶ ಉಂಟು. ಕೆಲವೇ ಸೀಟುಗಳು ಲಭ್ಯವಿದೆ. ಕೂಡಲೇ ಸಂಪರ್ಕಿಸಿ ರಾಯಪ್ಪನ ದೂರ ಶಿಕ್ಷಣ ಕೇಂದ್ರ, ಲಕ್ಷ್ಮೀ ದೇವಸ್ಥಾನದ ಹತ್ತಿರ, ಕರಿಗಾರ್ ಬಿಲ್ಡಿಂಗ್, ಮೇನ್ ರೋಡ್, ಖಾನಾಪುರ, ಸಾವಳಗಿ. ನೀವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 8792019194, 9743839194, 9980157593.
ಕೂಡಲೇ ಸಂಪರ್ಕಿಸಿ ಸದುಪಯೋಗ ಪಡೆದುಕೊಳ್ಳಿ. ಗೋಕಾಕ್ನಲ್ಲಿ ಮಹಾಮಾರಿ ಕೊರೋನಾ ತಡೆಗಟ್ಟಲು ವಾರಿಯರ್ಸ್ಗಳಾಗಿ ಹೋರಾಡಿದ ಎಲ್ಲಾ ಇಲಾಖೆಯ ಸಿಬ್ಬಂದಿಗಳಿಗೆ ಗೋಕಾಕ್ನ ಶಾಸಕ, ಬೆಳಗಾವಿ ಉಸ್ತುವಾರಿ ಸಚಿವರಾದ ರಮೇಶ್ ಜಾರಕಿಹೊಳಿ ಮತ್ತು ಕೆಎಂಎಫ್ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಅವರ ಆದೇಶದಂತೆ ಅಂಬಿರಾವ್ ಪಾಟೀಲ್ ಇವರ ಸಹಕಾರದೊಂದಿಗೆ ಸ್ಥಳೀಯ ಮುಖಂಡರ ಮತ್ತು ಸ್ಥಳೀಯ ಸಂಸ್ಥೆಯ ಸದಸ್ಯರ ನೇತೃತ್ವದಲ್ಲಿ ಕೋವಿಡ್ ಆರೋಗ್ಯ ರಕ್ಷಣಾ ಕಿಟ್ಗಳನ್ನು ವಿತರಣೆ ಮಾಡಲಾಗಿದೆ. ಇನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಕಿಟ್ ವಿತರಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಬಿ ಬಳಿಗಾರ್ ಅವರು, ಕೊರೋನಾ ತಡೆಯಲು ನಾವೆಲ್ಲ ಕಾರ್ಯೋನ್ಮುಖವಾಗಿ ಕೆಲಸ ಮಾಡುವಾಗ ನಮ್ಮ ಬೆನ್ನು ತಟ್ಟುತ್ತಿರುವ ಸಚಿವರಿಗೆ ನಾವು ಹೆಮ್ಮೆ ಪಡಬೇಕಾಗಿದೆ. ಅದಲ್ಲದೆ ಯಾವಾಗ ಗೋಕಾಕ್ ಕ್ಷೇತ್ರದ ಜನತೆ ತೊಂದರೆಯಲ್ಲಿದ್ದಾಗ ನಮ್ಮ ರಕ್ಷಣೆಗಾಗಿ ಸದಾ ನಿಲ್ಲುತ್ತಿರುವ ಸಚಿವ ರಮೇಶ್ ಜಾರಕಿಹೊಳಿ ಅವರಿಗೆ ನಾವು ಹೆಮ್ಮೆ ಪಡಬೇಕೆಂದು ತಿಳಿಸಿದ್ದಾರೆ. ಇನ್ನು ಅದಕ್ಕಾಗಿ ಇಂತಹ ಸಂದರ್ಭದಲ್ಲಿ ತಮ್ಮದ ಜೀವದ ಹಂಗನ್ನು ತೊರೆದು ಇನ್ನೊಬ್ಬರ ಜೀವ ಉಳಿಸಲು ಶ್ರಮಿಸುತ್ತಿರುವ ಕೊರೋನಾ ವಾರಿಯರ್ಸ್ಗಳ ಆರೋಗ್ಯ ಚೆನ್ನಾಗಿರಬೇಕು. ಅವರು ಆರೋಗ್ಯವಾಗಿದ್ದರೆ ಇನ್ನೊಬ್ಬರನ್ನ ಅವರು ಬದುಕಿಸುತ್ತಾರೆ ಎಂದು ತಿಳಿಸಿದ್ದಾರೆ. ಎಲ್ಲರೂ ಸುಖಮಯವಾಗಿರಬೇಕಂತ ಹೇಳಿ ಮೊದಲು ತಮ್ಮನ್ನ ನಾವು ರಕ್ಷಣೆ ಮಾಡಿದರೆ ನಮ್ಮ ತಾಲೂಕನ್ನ, ನಮ್ಮ ನಾಡನ್ನ ನಾವು ರಕ್ಷಣೆ ಮಾಡಬಹುದು ಅಂತ ಹೇಳಿ ತಿಳ್ಕೊಂಡು ಸನ್ಮಾನ್ಯ ಸಚಿವರು, ಅದೇ ರೀತಿಯಾಗಿ ನಮ್ಮ ಇದೇ ಭಾಗದ ಬಾಲಚಂದ್ರನ ಕೆಎಂಎಫ್ ಅಧ್ಯಕ್ಷರು ಬಾಲಚಂದ್ರನ್ ಅವರು ವಿಚಾರ ಮಾಡಿ ಮೊದಲಿಗೆ ನಮ್ಮ ಕೊರೋನಾ ವಾರಿಯರ್ಸ್ಗಳನ್ನ ನಾವು ಸದೃಢವಾಗಿರಬೇಕು. ಅವ್ರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯ, ಯೋಧರ ಕೈಯಲ್ಲಿ ಶಸ್ತ್ರಾಸ್ತ್ರಗಳನ್ನ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೊರೋನಾ ಕಣ್ಣಿಗೆ ಕಾಣದಂತಹ ಕೊರೋನಾ ವೈರಸ್ ಅನ್ನು ಹೊಡೆದಾಡಿಸಲು ನೀವು ಸಹ ನಮಗೆ ಸೈನಿಕರಿದ್ದಂತೆ ಅದನ್ನ ಹೊಡೆದಾಡಿಸಲು ಹಾಗೂ ತಮ್ಮ ರಕ್ಷಣೆ ಮಾಡಿಕೊಳ್ಳಲು ಈ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಸನ್ಮಾನಿಸಿ ರಮೇಶನ ಜಾರಕಿಹೊಳಿ ಪೂರೈಸಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಸ್ಥಳೀಯ ಪುರಸಭೆಯ ಮುಖ್ಯಾಧಿಕಾರಿ ಶಿವಾನಂದ ಹಿರೇಮಠ್ ಮಾತನಾಡಿ, ಹೇಗೆ ಗಡಿಯ ಭಾಗದಲ್ಲಿ ಸೈನಿಕರಿಗೆ ದೇಶ ಕಾಯಲು ಶಸ್ತ್ರಾಸ್ತ್ರ ನೀಡುತ್ತಾರೋ ಅವರಂತೆ ತಾವು ಕೂಡ ಜನರನ್ನ ಕೊರೋನಾದಿಂದ ರಕ್ಷಣೆ ಮಾಡುವ ಸೈನಿಕರದಂತೆ, ಅದಕ್ಕಾಗಿ ನಮ್ಮ ನಾಡಿನ ಜನ ಆರೋಗ್ಯವಂತರಾಗಿರಬೇಕು ಎಂಬ ಉದ್ದೇಶದಿಂದ ಸಿಬ್ಬಂದಿಗಳಿಗೆ ಸ್ಯಾನಿಟೈಸರ್ ಅಂತಹ ಶಸ್ತ್ರಾಸ್ತ್ರಗಳನ್ನು ನೀಡಿ ಯಾವುದೇ ಕೊರೋನಾ ಸೋಂಕಿತರು ಭಯಪಡದಂತೆ ಧೈರ್ಯವಾಗಿರಲು ಅಭಿನಂದನಾ ಪತ್ರವನ್ನ ನೀಡುತ್ತಿದ್ದಾರೆಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೊನ್ನೂರಿನ ಸಿಆರ್ಸಿ ಯಾದಪಾಗದ್ ಮತ್ತು ಬಿಜೆಪಿಯ ಮುಖಂಡರು, ಪುರಸಭೆಯ ಸದಸ್ಯರು ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮತ್ತು ಪುರಸಭೆಯ ಸರ್ವ ಸಿಬ್ಬಂದಿಗಳು ಕೂಡ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಉಮೇಶ್ ನಂದಗಾಂವ್, ಎಸ್ 9 ಟಿವಿ, ಗೋಕಾಕ್.